ಕೃಷ್ಣ ಅಲಿಯಸ್ ಕಳ್ಳ ಕೃಷ್ಣ ಅವರ ಗ್ಯಾಂಗ್ ಅವರು ಸುಮಾರು ರಾಬರೀಸು, ಕಿಡ್ನ್ಯಾಪಿಂಗ್ಸು ಒಂದು ಮಾಡ್ತಾಯಿದ್ರು. 14th-23rd ಮಧ್ಯದಲ್ಲಿ ಒಂದು 5 ಆ ಥರ ಇನ್ಸಿಡೆಂಟ್ಸ್ ಜಿಗಣಿ ಬನ್ನೇರುಘಟ್ಟ ವ್ಯಾಪ್ತಿಯಲ್ಲಿ ಮಾಡಿದರು. ಒಂದು ನಮ್ಮ ಸ್ಪೆಷಲ್ ತಂಡ ಒಂದು ರಚಿಸಿ ನಮ್ಮ ಜಿಗಣಿ ಇನ್ಸ್ಪೆಕ್ಟ್ರ್ ಸುದರ್ಶನ್ ಅವರು ನೇತೃತ್ವದಲ್ಲಿ ಇವನ್ನ ಹಿಡಿಯೋಕ್ಕೆ ನಮ್ಮವರು, ನಮ್ಮ ಎಸ್ ಪಿ ಅವರು, ಅಡಿಷ್ನಲ್ ಎಸ್ ಪಿ ಅವರು, ಡಿ ಎಸ್ ಪಿ ಅವರು ಒಂದು ಪ್ಲ್ಯಾನ್ ಮಾಡಿ ಕಳಿಸಿದರು. ಅದರಲ್ಲಿ ಸುಮಾರು ಓಡಾಟ ಆಗಿದೆ ಒಂದು 4-5 ಡೇಸಿಂದ. ಅದರಲ್ಲಿ ಫೈನಲಿ 2-3 ಟೈಮ್ಸ್ ಆಲ್ಮೋಸ್ಟ್ ಹತ್ತಿರಕ್ಕೆ ಬಂದು ಮಿಸ್ ಆಯಿತು. ಇವತ್ತು ಈ ಹೊರಗದ್ದೆ ಹಾರಗದ್ದೆ ವಿಲೇಜಲ್ಲಿ ಫೈನಲಿ ಇವ್ರನ್ನ ಟ್ರ್ಯಾಪ್ ಮಾಡಿ ಇವ್ರನ್ನ ಹಿಡ್ಕೊಂಡಿದ್ದಕ್ಕೆ ಹೋಗಿದ್ದಾಗ ಈ ಅಜಯ್ ಅಂತ ಒಬ್ಬ ಕ್ರಿಮಿನಲ್, ಇವನ ಮೇಲೆ 31 ಕೇಸಸ್ ಇದೆ. ಜಿಗ್ನಿ, ಬನ್ನೇರುಘಟ್ಟ, ಕುಮಾರಸ್ವಾಮಿ ಲೇಔಟು, ರಾಮನಗರ ಎಲ್ಲ ಕಡೆ ಎಲ್ಲ ದರೋಡೆ ಇದೆಲ್ಲ ಇದೆ. ಒಂದು ಅವನ್ನ ಇಟ್ಕೊಂಡಿದ್ದಕ್ಕೆ ಹೋಗಿದ್ದಾಗ ನಮ್ಮ ಪೊಲೀಸ್ ತಂಡ ಮೇಲೆ ಮಾರಣಾಂತಕ ಹಲ್ಲೆ ಮಾಡಿದರು ಚಾಕುವಿಂದ. ಅದರಲ್ಲಿ ನಮ್ಮ ಮಹೇಶ್ ಅಂತ ಒಬ್ಬ ಸಿಬ್ಬಂದಿಗೆ ಗಾಯ ಆಗಿದೆ. ಇವ್ರ ಜೊತೆ ಸುದರ್ಶನ್ ಅವ್ರ ಜೊತೆ ಪ್ರೊಬೇಷನರಿ ಸಬ್ ಇನ್ಸ್ಪೆಕ್ಟ್ರು, ಆಮೇಲೆ ರಾಜು ಅಂತ ಕಾನ್ಸ್ಟೇಬಲ್, ಇನ್ನೂ ಸಿಬ್ಬಂದಿ ಇದ್ದರು. ಸೊ ಅವ್ರಿಗೆ ವಾರ್ನಿಂಗ್ ಕೊಟ್ಟಿದ್ದನ್ನು ಅವರು ಕೇಳಿಲ್ಲ. ಅವನು ಅಗೇನ್ ಅಟ್ಯಾಕ್ ಮಾಡೋಕ್ಕೆ ಬಂದಿದ್ದಾನು, ಕಾಲಕ್ಕೆ ಗುಂಡಿಂದ ಗುಂಡು ಹಾಕಿದರು. ಈ ತಂಡದ ಸದ್ಯಕ್ಕೆ 5 ಜನ ಕಸ್ಟಡಿಯಲ್ಲಿದ್ದಾರೆ, ಇನ್ನೊಬ್ಬ ಅಬ್ಸ್ಕಾಂಡಿಂಗ್ ಇದ್ದಾನು. ಅವನನ್ನು ಶೀಘ್ರವಾಗಿ ವೆರಿ ಸೂನ್ ವಿ ವಿಲ್ ಅರೆಸ್ಟ್ ಹಿಮ್.